ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ. ಅನ್ನಪೂರ್ಣಿ ಕಿಚನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ನಾವು ತಂಪಾದ ಒಂದು ದಾಳಿಂಬೆ ಜ್ಯೂಸ್ ಹೇಗೆ ಮಾಡೋದು ನೋಡೋಣ. ಬನ್ನಿ, ಈ ಶೆಕೆಗೆ ಕೂಲ್ ಕೂಲ್ ಒಂದು ಜ್ಯೂಸ್. ಇಲ್ಲಿ ನಾನು ಒಂದು ದಾಳಿಂಬೆ, ಅದರ ಮೊದಲು ನಾವು ಮೇಲ್ಭಾಗದಲ್ಲಿ ಹೀಗೆ ಕಟ್ ಮಾಡ್ಕೋಬೇಕು. ಹೀಗೆ ಕಟ್ ಮಾಡೋದ್ರಿಂದ ನಮಗೆ ಅದರ ದಾಳಿಂಬೆ ಬೀಜಗಳನ್ನು ತೆಗೀಲಿಕ್ಕೆ ತುಂಬ ಸುಲಭ ಆಗುತ್ತೆ. ನೋಡಿ, ಹೀಗೆ ಕಟ್ ಮಾಡಿಕೊಂಡು ಹೀಗೆ ಅದನ್ನು ಫಸ್ಟ್ ಮೇಲ್ಭಾಗವನ್ನು ತೆಗೆದುಕೊಳ್ಬೇಕು. ಈಗ ನೋಡಿ, ಆ ಮಧ್ಯಭಾಗದ ಸ್ವಲ್ಪ ಒಂದು ಚಾಕುವಿನಿಂದ ಕಟ್ ಮಾಡಿಕೊಂಡು ಮಧ್ಯಭಾಗವನ್ನು ಕೂಡ ತೆಕ್ಕೊಳ್ಳುವ. ಈಗ ನಾವು ಸೈಡಿಗೆ ಸ್ವಲ್ಪ ಹೀಗೆ ಅದೇ ಚಾಕುವಿನಲ್ಲಿ ಸ್ವಲ್ಪ ಹೀಗೆ ಕಟ್ ಮಾಡ್ಕೋಬೇಕು. ಸ್ವಲ್ಪ ಒಂದು 4-5 ಕಟ್ ಮಾಡಬೇಕು. ಈಗ ನೋಡಿ, ನಮಗೆ ಸುಲಭವಾಗಿ ಇದನ್ನು ಓಪನ್ ಮಾಡಲಿಕ್ಕೆ ಬರ್ತದೆ. ಈಗ ನಾನೊಂದು ಬೌಲ್ ತಗೊಂಡು ಹೀಗೆ ನೋಡಿ ಹೀಗೆ ಓಪನ್ ಮಾಡಿದರೆ ಆಯಿತು. ಈಗ ನಾವು ಒಂದು ಚಮಚದ ಸಹಾಯದಿಂದ ಹೀಗೆ ಸ್ವಲ್ಪ ಪ್ರೆಸ್ ಮಾಡಬೇಕು, ಅಂದರೆ ಹೊಡಿಬೇಕು ಸ್ವಲ್ಪ ಅಲ್ಲಲ್ಲಿ. ಹೀಗೆ ಮಾಡಿದರೆ ಆಯಿತು. ಆವಾಗ ನೋಡಿ ಎಷ್ಟು ಕ್ಲೀನಾಗಿ ನಮಗೆ ದಾಳಿಂಬೆ ಬೀಜಗಳು ಬೀಳ್ತಾ ಉಂಟು. ಅದರ ಬಿಳಿ ಭಾಗ ಬೀಳಬಾರ್ದು. ಬಿಳಿ ಭಾಗ ಬಿದ್ದರೆ ಜ್ಯೂಸ್ ಸ್ವಲ್ಪ ಕಹಿ ಥರ ಬರ್ತದೆ. ಸೊ ನಮಗೆ ಖಾಲಿ ಬೀಜ, ಅದರದ್ದು ದಾಳಿಂಬೆ ಬೀಜವನ್ನು ಮಾತ್ರ ಹಾಕಬೇಕು. ಒಂದು ವೇಳೆ ಬಿಳಿ ಭಾಗ ಬಿದ್ದರೆ ಅದನ್ನು ನಾವು ತೆಗಿಬೇಕು. ಎಷ್ಟು ಸುಲಭ ಫ್ರೆಂಡ್ಸ್, ನಮಗೆ ದಾಳಿಂಬೆ ಬೀಜವನ್ನು ತೆಗೆಯೋದು ತುಂಬ ಸುಲಭ. ಹೀಗೆ ಮಾಡಿದೆ, ಈ ಬಿಳಿ ಭಾಗವನ್ನು ತೆಕ್ಕೊಂಡೆ ನಾನು. ನೋಡಿ, ಇದು ನಮಗೆ ಜ್ಯೂಸಿಗೆ ಬಿದ್ದರೆ ಕಹಿ ಬರ್ತದೆ ಜ್ಯೂಸ್ ಸ್ವಲ್ಪ. ನೋಡಿ, ನೀಟಾಗಿ ದಾಳಿಂಬೆ ಬೀಜಗಳು ನೋಡಿ ಸಪ್ರೇಟ್ ಆಯಿತು. ನೋಡಿ, ಈಗ ಇದರಲ್ಲಿ ಯಾವುದೇ ಬಿಳಿ ಭಾಗ ಇದ್ದರೆ ತೆಕ್ಕೊಂಡು ನಾವು ಹೀಗೆ ರೆಡಿ ಮಾಡಿ ಇಟ್ಕೊಳ್ಳುವ. ಈಗ ನಾವು ಒಂದು ಮಿಕ್ಸಿ ಜಾರಿಗೆ ಈ ದಾಳಿಂಬೆ ಬೀಜಗಳನ್ನು ಹಾಕಿ, ಇಲ್ಲಿ ನಾನು ಒಂದು ದಾಳಿಂಬೆ ತಗೊಂಡಿದ್ದೇನೆ. ಸಕ್ಕರೆ, ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಸಕ್ಕರೆ. ನಾನೊಂದು ದೊಡ್ಡ ಚಮಚದಲ್ಲಿ 2 ಚಮಚದಷ್ಟು ಸಕ್ಕರೆ, ಮತ್ತು ಒಂದು 10-12 ಐಸ್ ಕ್ಯೂಬ್. ಇಲ್ಲಿ ನಾನು ನೀರು ಬಳಸಿಲ್ಲ, ಐಸ್ ಕ್ಯೂಬ್ ಹಾಕ್ತಾ ಇದ್ದೇನೆ. ಈಗ ಇದನ್ನು ನಾವು ಫೈನಾಗಿ ಮಿಕ್ಸಿ ಗ್ರೈಂಡ್ ಮಾಡ್ಕೊಂಡು ಬಂದೆ. ನೋಡಿ ನೋಡಿ, ಒಳ್ಳೆ ರೀತಿಯಲ್ಲಿ ನುಣ್ಣಗೆ ರುಬ್ಬಿಕೊಂಡು ಬಂದದ್ದು. ಈಗ ಇದನ್ನು ನಾವು ಒಂದು ಪಾತ್ರೆಗೆ ಸೋಸ್ಕೊಳ್ಬೇಕು. ಯಾಕಂದರೆ ದಾಳಿಂಬೆ ಬೀಜದಲ್ಲಿ ಕೂಡ ಒಂದು ಸಣ್ಣ ಅದರ ಒಳಗೆ ಕೂಡ ಒಂದು ಬೀಜಗಳಿರುತ್ತವೆ, ಅದು ನಮಗೆ ತಿನ್ನಲಿಕ್ಕೆ ಸಿಗ್ತದೆ ಹೀಗೆ ಕುಡಿದ್ರೆ. ಸೊ ಅದನ್ನು ನಾವು ಹೀಗೆ ಸೋಸ್ಕೊಂಡ್ರೆ ಒಳ್ಳೆ ರೀತಿಯಲ್ಲಿ ಕುಡಿಲಿಕ್ಕೆ ಸೂಪರಾಗಿ ಬರ್ತದೆ. ನೋಡಿ, ಈಗ ಇದನ್ನು ಈಗ ಆಯಿತು, ನಾವು ಸೋಸ್ಕೊಂಡಾಯಿತು. ನೋಡಿ, ಜ್ಯೂಸ್, ನಮ್ಮ ದಾಳಿಂಬೆ ಜ್ಯೂಸ್ ರೆಡಿಯಾಗಿದೆ. ತುಂಬ ಒಂದು ಆರೋಗ್ಯಕರ ಜ್ಯೂಸು, ಮನೆಯಲ್ಲೇ ತಯಾರಿಸಿದ ಜ್ಯೂಸು. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ. ಈಗ ನಾನೊಂದು ಗ್ಲಾಸಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ಇದರಲ್ಲಿ 3 ಗ್ಲಾಸ್ ಆರಾಮದಲ್ಲಿ ಆಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ದಾಳಿಂಬೆಯಲ್ಲಿ 3 ಗ್ಲಾಸ್ ಜ್ಯೂಸ್, ಎಷ್ಟು ಅದು ಕೂಡ ತುಂಬ ಆರೋಗ್ಯಕರ ಜ್ಯೂಸ್, ಮನೆಯಲ್ಲೇ ರೆಡಿಯಾಯಿತು. ಈಗ ನಾನು ಒಂದು ಗ್ಲಾಸಿಗೆ ಐಸ್ ಕ್ಯೂಬ್ ಹಾಕ್ತಾ ಇದ್ದೇನೆ. ಕೋಲ್ಡ್ ಕೋಲ್ಡ್ ಜ್ಯೂಸ್ ಕೊಡಲಿಕ್ಕೆ ಅದು ಮಜಾನೇ ಬೇರೆ. ಇದಕ್ಕೆ ನಾನೀಗ ದಾಳಿಂಬೆ ಜ್ಯೂಸನ್ನು ಸರ್ವ್ ಮಾಡ್ತೀನಿ. ನೀವು ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರಿಗೆ ಪೂರ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಇನ್ನು ಯಾವುದಾದ್ರೂ ರೆಸಿಪಿ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೆಲ್ಲರಿಗೂ ಈ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ.